ಈ ರೀತಿಯಾಗಿರ್ತಕ್ಕಂತ ಎಚ್ ಕೆ ಪಾಟೀಲ್ರು ತಾವು ಯಾವ ಮಾನ್ಯ ಪ್ರತಿಪಕ್ಷದ ನಾಯಕರಲ್ಲೂ ನಾನು ಕೇಳ್ಕೊಳ್ತೀನಿ, ತಾವು ಯಾವ ವಿಷಯ ಪ್ರಸ್ತಾಪಿಸಬೇಕು ಅಂತಿದ್ದೀರೋ ಅದನ್ನ ದಯವಿಟ್ಟು ನಿಯಮಾವಳಿಗಳ ಪ್ರಕಾರ ಯಾವ ರೀತಿಯಲ್ಲಿ ಬರೆದು ಕಳಿಸ್ಕೊಡಿ ನನಗೆ. ನಾನು ಅದನ್ನ ಸೂಕ್ತ ಕಾಲಾವಕಾಶವನ್ನು ನೋಡಿ ನಿಮಗೆ ಅದು ಯಾವ ನಿಯಮಗಳ ಅಡಿಯಲ್ಲಿ ಅದು ಅವಕಾಶ ಇದೆ ಅಂತ ನೋಡಿ ಚರ್ಚೆಗೆ ಅವಕಾಶ ಕೊಡ್ತೀನಿ. ನೀವು ಅದನ್ನ ಬರೆದು ಕಳಿಸ್ಕೊಡ್ಬೇಕು. ಅದನ್ನ ನಾನು ಬಹಳ ಸ್ಪಷ್ಟವಾಗಿ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಕಳಿಸ್ಕೊಡಿ ಪೊಲೀಸ್ ಪೀಪಲ್ ಈಗ ಏನಾಗಿದೆ ಅನ್ನೋದ್ರ ಬಗ್ಗೆ ನಾನು ಅವರೆಲ್ಲರೂ ಕೂಡ ಈ ಸದಸ್ಯ ಈ ಸದನದ ಬೆಂಗಳೂರು ನಗರದ ಕಮಿಷನರ್ ಅನ್ನು ಭೇಟಿ ಮಾಡಿದ್ದಾರೆ. ಅವ್ರು ಹೇಳ್ತಾರೆ ಇಲ್ಲ ಡಿಜಿಪಿ ಇಂದ ಆದೇಶ ಬಂದಿದೆ, ಈಗ ಅದಕ್ಕೋಸ್ಕರವಾಗಿ ನಿಮ್ಮನ್ನ ಅರೆಸ್ಟ್ ಮಾಡಿದೀವಿ ಅಂತ ಹೇಳ್ತಾರೆ. ಈಗ ಪ್ರತಿಪಕ್ಷದ ನಾಯಕರು ಸಿದ್ದರಾಮಯ್ಯ ಅವರು ಈ ಸದನದ ಸದಸ್ಯರು ಯಾರು ಅರೆಸ್ಟ್ ಆಗಿದ್ದಾರೆ ಅಂತ ಹೇಳಿದ್ರು. ನಾನು ನಾನು ಎಚ್ ಕೆ ಪಾಟೀಲ್ ಕೇಳಿರುವಂತ ಶೂನ್ಯ ವೇಳೆಗೆ ಅವಕಾಶ ಕೊಡ್ತಾ ಇಲ್ಲ. ನಾನು ಈ ವಿಷಯದ ಬಗ್ಗೆ ನಿಮಗೆ ಪ್ರಸ್ತಾಪ ಮಾಡಬೇಕು ಅಂತಾದ್ರೆ ಬೇರೆ ರೀತಿಯಲ್ಲಿ ಲಿಖಿತವಾಗಿ ನನಗೆ ಬರೆದು ಕಳಿಸಿ ನಿಯಮಾವಳಿಗಳ ಅಡಿಯಲ್ಲಿ ನಾನು ಅದಕ್ಕೆ ಅವಕಾಶವನ್ನ ಯಾವ ರೀತಿಯಲ್ಲಿ ಕೊಡ್ಬೋದು ಅಂತ ನಾನು ನೋಡ್ತೇನೆ. ಈಗ ಈ ವಿಷಯ ಮುಗಿದಿದೆ. ರೇವಣ್ಣ ಅವರು ನಿಯಮ 65 ನೀವು ಈಗ ಒಂದು ರಾಜ್ಯದಲ್ಲಿ ಕಲ್ಲು ಗಣಿಗಾರಿಕೆ ಬಗ್ಗೆ ಪ್ರಸ್ತಾಪ ಕೊಟ್ಟಿದ್ದೀರಿ. ಅವ್ರೇನ್ ಮಾಡಕ್ ಹೋಗಿದಾರೆ? ಏನು ಕಾಯ್ದೆ ಉಲ್ಲಂಘನೆ ಮಾಡಿದ್ರೆ ನನಗೆ ಬರ್ದು ಕಳಿಸಿಲ್ಲ. ಕಾಯ್ದೆ ಉಲ್ಲಂಘನೆ ಮಾಡಿದ್ರೆ ಕ್ರಮ ತಗೊಂಡ್ರೆ ಏನಾಗಿದೆ ಅನ್ನೋದನ್ನ ನೋಡಿ. ಕಾಯ್ದೆ ಉಲ್ಲಂಘನೆ ಮಾಡಿವಿನ ಅಲ್ಲಿ ಏನಾಗಿದೆ ಅನ್ನೋದನ್ನ ನೀವು ಅವರು ಸೇರಿ ಅದೇನಂತ ಮಾಡಿ ಚರ್ಚೆ ಮಾಡೋದಕ್ಕೆ ಹೇಳೋದಕ್ ಬಿಡಿ. ಈಗ ಚುನಾವಣೆ ನಡೆಸ್ಕೊಡಿಲ್ಲ ಹಾಗೆ ಒಂದು ಪ್ರಸ್ತಾಪ ಮಾಡ್ಬಿಡುದು. ನಿಮ್ ಸ್ಥಾನಕ್ಕೆ ಹೋಗಿ ಮಾತಾಡಬೇಕು. ನೀವು ನಿಮ್ ಸ್ಥಾನದಲ್ಲಿ ಮಾತಾಡಬೇಕು. ಅಲ್ಲಿ ಮಾತಾಡಿದ್ರೆ ಅಲ್ಲಿ ಮಾತಾಡಬಾರ್ದು. ನಿಮ್ ಸ್ಥಾನಕ್ಕೆ ಹೋಗ್ಕೊಂಡು ಮಾತಾಡಿ. ಖಂಡ್ರೆ ಅವರು ಅಜಯ್ ಸಿಂಗ್ ನಿಮ್ ಸ್ಥಾನಕ್ಕೆ ಹೋಗ್ಕೊಂಡು ನಿಂತ್ಕೊಂಡು ಮಾತಾಡಬೇಕು. ಇಲ್ಲೆಲ್ಲ ಮಾತಾಡೋದಕ್ಕೆ ಅವಕಾಶ ಇಲ್ಲ. ನಿಮ್ ಸ್ಥಾನದಲ್ಲಿ ಹೋಗ್ಕೊಳ್ತು ಮಾತಾಡಿ. ದಯವಿಟ್ಟು ಯಾರು ನೀವು ಬರ್ದು ಕಳಿಸ್ಬೇಕಂದ್ರೆ ಇಲ್ಲಿ ಯಾವ ಈಗ ರೇವಣ್ಣ ಅವರು ನಾವು ನೀವು 60 ಅಡಿಯಲ್ಲಿ ಕೇಳಿದ್ದೀರಿ ಅದನ್ನ ಸದನ ನಡೆಸಲಿಕ್ಕೆ ಅವ್ರಿಗೆ ಮನಸ್ಸಿಲ್ಲ. ಈಗ ಮಾಹಿತಿ ತರಿಸ್ಕೊಳ್ತೀನಿ, ಮಾಹಿತಿ ತರಿಸ್ಕೊಳ್ತೀನಿ. ಅಲ್ಲ ನೀವು ಯಾವ್ದು ರೂಲ್ಸ್ ಇಲ್ಲ. ಚರ್ಚೆ ಮಾಡಬಿಟ್ಟು ಸದನದಲ್ಲಿ ಮಾಡ್ತಾರೆ. ಈಗ ಈಗ ಪ್ರತಿಪಕ್ಷದ ನಾಯಕರು ಬಜೆಟ್ ಮೇಲೆ ಚರ್ಚೆ ಶುರು ಮಾಡಬೇಕು. ಅವ್ರ ಬಜೆಟ್ ಮೇಲೆ ಚರ್ಚೆ ಶುರು ಮಾಡಬೇಕು. ಬಜೆಟ್ ಮೇಲೆ ಚರ್ಚೆ ಶುರು ಮಾಡೋದಿದೆ ಅವರು. ಈಗ ಈಗ ಬಜೆಟ್ ಮೇಲೆ ಚರ್ಚೆ ಶುರು ಮಾಡೋದಿದೆ ಮಾನ್ಯ ಪ್ರತಿಪಕ್ಷದ ನಾಯಕರು ತಾವು. ಹಾಗಾಗಿ ಈ ವಿಷಯ ನೀವು ಬರೆದು ಕಳಿಸ್ಕೊಡಿ. ನಾನು ಅದನ್ನ ಯಾವ ರೀತಿಯಲ್ಲಿ ನಿಮ್ಗೆ ಅವಕಾಶ ಕೊಡಬಹುದು ಅದನ್ನ ನೋಡ್ತೇನೆ. ಈಗ
ಸಭೆಯ ಮುಂದಿಡಲಾದ ಕಾಂಗ್ರೆಸ್ಗೆ ಈಗ ಸಭೆಯ ಮುಂದಿಡಲಾದ ಕಾಗದ ಪತ್ರಗಳು ಕಾಂಗ್ರೆಸ್ಗೆ ಶ್ರೀಯುತ ಬಿ ಎಸ್ ಯಡಿಯೂರಪ್ಪನವರು ಈಗ ಸಭೆಯ ಮುಂದಿಡಲಾದ ಕಾಗದ ಪತ್ರಗಳು ಶ್ರೀಯುತ ಬಿ ಎಸ್ ಯಡಿಯೂರಪ್ಪನವರು ಶ್ರೀಯುತ ಗೋವಿಂದ ಕಾರಜೋಳ ಅವರು ಶ್ರೀಯುತ ಅಶ್ವಥ್ ನಾರಾಯಣ್ ಸಿ ಎನ್ ಅಶ್ವಥ್ ನಾರಾಯಣ್ ನಿಮ್ದು ಮಾನ್ಯ ಸಭಾಧ್ಯಕ್ಷರೇ ನನ್ನ ಹೆಸರಿನ ಮುಂದೆ ಇರುವ ಕಾಗದ ಪತ್ರಗಳನ್ನ ಸಭೆ ಮುಂದೆ ಮಂಡಿಸುತ್ತಿದ್ದೇನೆ. ಲಕ್ಷ್ಮಣ್ ಸಂಗಪ್ಪ ಸೌದಿ. ಮಾನ್ಯ ಅಧ್ಯಕ್ಷರೇ, ನನ್ನ ಮುಂದೆ ಹೆಸರಿನ ಮುಂದೆ ಇರತಕ್ಕಂತ ಕಾಗದ ಪತ್ರಗಳನ್ನು ಮಂಡಿಸ್ತಾ ಇದ್ದೇನೆ. ಕೆ ಎಸ್ ಈಶ್ವರಪ್ಪ.